पूर्णावतारी जगदोद्धारी मर्मवतिली से परे चौरी मुरारी श्रीहरि वेणुगोपाला पावना लीला रूप
ನರಭೋಗದಿ ಪಡೆಯುವ ಸೇವವಿರೇಂದ್ರನು ನೀನೇ. ಸಾಧು ಸಜ್ಜನರ ಭೋಗದಿ ಪಡೆಯುವ ಸೇವವಿರೇಂದ್ರನು ನೀನೇ. ನೀನೇ ಲೋಕಾದಿ ದಾತಾದಯಾನಿಧಿ, ನೀನೇ ಲೋಕಾದಿ ದಾತಾದಯಾನಿಧಿ. ವೇಣು ಗೋಪಾಲ ವೇಣು ಗೋಪಾಲ. ಆಹಾ, ಸಕಲ ಕಲ ವಿಶಾರದರಾದ ಈ ಸಭಿಕರ ಸಮಾಗಮನವು ನಮ್ಮ ಸುಕೃತ ಫಲವೇ ಇರಬಹುದು. ಆದರೆ ಇಂತಹ ಮಾನಿಯನನ್ನು ಸಂತೋಷಪಡಿಸಲು ನಾನು ಸಮರ್ಥನಲ್ಲವಾದ್ದರಿಂದ ಕಲಾಭಿಮಾನಿಗಳಲ್ಲಿ ವಿನಂತಿ ಏನೆಂದರೆ, ಈ ದಿನ ಈ ನಮ್ಮ ಬಿದರಗುಪ್ಪೆ ಗ್ರಾಮದಲ್ಲಿ ಶ್ರೀ ಶ್ರೀ ರೇಣುಕಾ ಯಲ್ಲಮ್ಮ ಕೃಪಾಪೋಷಕ ನಾಟಕ ಮಂಡಳಿಯವರು ಕುರುಕ್ಷೇತ್ರ ಅಥವಾ ಶ್ರೀಕೃಷ್ಣ ಸಂಧಾನ ಎಂಬ ಸುಂದರ ಕನ್ನಡ ಪೌರಾಣಿಕ ನಾಟಕವನ್ನು ಅಭಿನಯಿಸುತ್ತಿದ್ದಾರೆ. ಆದ್ದರಿಂದ ತಾವುಗಳು ಕೃಪೆ ಇದ್ದು ಈ ನಾಟಕ ಮಂಡಳಿಯವರನ್ನ ಪ್ರೋತ್ಸಾಹಿಸಬೇಕೆಂದು ಸವಿನೀಯ ಪ್ರಾರ್ಥನೆ. ಆದರೆ ಈ ನಾಟಕದಲ್ಲಿ ರಾಗದೋಷಗಳಾಗಲಿ ಅಕ್ಷರ ಭೇದಗಳಾಗಲಿ ಕಂಡು ಬಂದಲ್ಲಿ ಹಂಸ ಕ್ಷೀರ ನ್ಯಾಯದಂತೆ ಪರಿಗಣಿಸಿ ಅವರನ್ನು ಕೃತಾರ್ಥರನ್ನಾಗಿ ಮಾಡಬೇಕೆಂದು ಮತ್ತೊಮ್ಮೆ ಬೇಡುವೆನು. ಇನ್ನು ಸಮಯವಾದರೂ ಮೀರುತ್ತಿದೆ. ಪಾತ್ರಧಾರಿಗಳನ್ನು ಸಿದ್ಧಪಡಿಸುವಂತೆ ನನ್ನ ಪ್ರಿಯಲಾದ ನಟರಾಮನಿಗೆ ತಿಳಿಸಿದ್ದೆ. ಆಕೆಯು ಇನ್ನೂ ಬಾರದಿರಲು ಕಾರಣವೇನಿರಬಹುದು? ಇರಲಿ, ನಾನೇ ಕರೆಯುವೆನು. ಪ್ರಿಯೇ, ಪ್ರಿಯೇ, ನಿನ್ನ ಅಲಂಕಾರಗಳು ಪೂರ್ತಿಯಾದಲ್ಲಿ ಬೇಗ ಬಾ. ಓಹೋ ಓ ಸುಮ ಬಾಲೆ ಮಧುಮಯಲ್ಲಿ ಜನಮನ
ಪ್ರೇಸಿ, ನಿನಗೆ ಮಂಗಳವಾಗಲಿ. ಸ್ವಾಮಿ, ನನ್ನನ್ನು ಕರೆಸಿದ ಕಾರಣವಾದ್ರೆ ಏನು ಪ್ರಿಯ? ಪ್ರೇಸಿ, ಇಂದು ನಾಟಕವು ಪ್ರಾರಂಭವಾಗಿಲ್ಲವೆಂದು ಈ ಸಭಿಕರು ಬೇಸರಗೊಂಡಿರುವರು. ಸಾವಕಾಶ ಬೇಕು. ಆದಷ್ಟು ಬೇಗ ಪಾತ್ರಧಾರಿಗಳನ್ನ ಸಿದ್ಧಗೊಳ್ಳಬಾರದಿತ್ತೇನು? ಸ್ವಾಮಿ, ಪಾತ್ರಧಾರಿಗಳನ್ನೆಲ್ಲ ಸಿದ್ಧಪಡಿಸಲು ಸ್ವಲ್ಪ ವಿಳಂಬವಾಯಿತು. ನನ್ನನ್ನು ಕ್ಷಮಿಸಬೇಕು ಪ್ರಿಯ. ಪ್ರೇಸಿ, ಸಮಸ್ತ ಸೃಷ್ಟಿಯ ಲೋಕಾನುಭವನಾದ ಶ್ರೀಮನ್ನಾರಾಯಣನ ಲೀಲಕಥಾ ವಿನೋದಗಳು ಹೊಂದಿದ ಸಂಕಲ್ಪ ನಾಟಕ ಸೂತ್ರಧಾರಿಯ ಚಿರನೂತನ ಕಥಾಭಾಗವನ್ನು ಕುರಿತು ಸರ್ವರಸಭರಿತವಾಗಿರಬೇಕು. ಆದ್ದರಿಂದ ಕೇಳು. ಓ ನಾಟ್ಯ ಮಯೂರಿ ಕಾನ ಗಂಧರ್ವ ಕಲಾ ಕೇಸರಿ ನೆರೆದ ಸಭಿಕರ ಮನವನವಿಸೆ ಚಂದ್ರ ಚಕೋರಿ ಪ್ರೇಯಸಿ ಪ್ರೇಯಸಿ ದೇವಿ, ಆದ್ದರಿಂದ ಋತುಗಳಿಗೆಲ್ಲ ಶ್ರೇಷ್ಠವಾದ ವಸಂತ ಋತುವನ್ನು ಕೊಟ್ಟು ಒಂದು ಗಾನವನ್ನು ಆಡುತ್ತೀವಿ. ಹಾಗೆ ಆಗಲಿ ಸ್ವಾಮಿ. ಪ್ರಿಯ, ಬಹಳ ಸಂತೋಷಪಟ್ಟಿರೋರು.
ಇನ್ನು ನಾವಿಬ್ಬರು ಸೇರಿಕೊಂಡು ಗಾನವನ್ನು ಆಡೋಣವೇ? ಹಾಗೆ ಸ್ವಾಮಿ, ತಮ್ಮ ಚಿಂತನೆ ಆಗಲಿ ಪ್ರಿಯ. ಆಗಲಿ ಪ್ರೇಯಸಿ. ದೀಪ ಜೊತೆಯಾಗಿ ಬೆಳಗ್ಗೆ ಮೇಲೆ ಒಂದ ಕಣ್ಣ ಮಿಂಚು, ಮುತ್ತು ರಕ್ತ ಮಲೆಯಾಗಿ ಚೆಲ್ಲಿ ಮಲೆ ಒಂದ ನಗಲ ಸಂಚು, ಕಡಲಿ ನಿಂತ ಕಮಲದಂತೆ ಪಾದ, ಇದನ್ನು ಹೆಜ್ಜೆ ನುಡುವ ಎಚ್ಚನಾದ, ಮುಗಿಲು ಕಡಲು ಕಲೆಯಿರಲು ಅಪರಾಧದ ಪ್ರಾರಂಭ, ಅನುರಾಗದ ಆರಂಭ, ಅನುರಾಗದ ಹಾರಂಭ, ಆ ಮನದ ಒಂದು ಹಾಳೆಯವಾದ, ಆ ಹಾಳೆಯ ದೇವರ ನೀಡಾದ, ಆ ಹಾಳೆಯ ದೇವರ ನೀಡಾದ, ಎಲ್ಲ ಅರ್ಪಣೆ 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 ಈ ಬಾಲ ಸಾಧನೆ ನಲ್ಲಿ ಕಣ ಕಣವು ನಿನ್ನ ಪ್ರತಿಬಿಂಬ ತುಂಬಿದಾಗ, ಒಲವಿನಿಂದ ಕಣ ಕಣವು ನಿನ್ನ ಜೊತೆಯನ್ನು ಎಸೆಸುವಾಗ, ಇದರೆಯಿಂದ ನಯನದಿಂದ ದೂರ ತೊಡೆವ ತೆಲುಗು ತುಟಿಯಂತೇನು ಸಾಲ, ನಾನು ಭೂಮಿ ಸೇರಿದರೆ ಅದು ಪ್ರಕೃತಿಯ ಸಂಮಿಲನ, ಅದು ಪ್ರಣಯದ ಸುಗಂಧನ, ನಾನು ಭೂಮಿ ಸೇರಿದರೆ ಅದು ಪ್ರಕೃತಿಯ ಸಂಮಿಲನ, ಪ್ರಣಯವೇ ಒಂದು ಗೋಪುರವಾದ, ಆ ಗೋಪುರಗಳ ಚೌಡೀರಾದ, ಆ ಗೋಪುರಗಳ ಚೌಡೀರಾದ, ಭಾವನ ಎಲ್ಲ ಅರ್ಪಣೆ ಅರ್ಪಣೆ ನಿನಗೆ ಅರ್ಪಣೆ ಈ ಬಾಲ ಸಾಧನೆ ಅರ್ಪಣೆ ನಿನಗೆ ಅರ್ಪಣೆ ಓ ಪ್ರಿಯ ಓ ಪ್ರಿಯ ದೇವಿ, ನಮ್ಮ ಗಾನದಿಂದ ಈ ಸಭಿಕರು ಬಹಳ ಸಂತೋಷಪಟ್ಟಿರೋರು. ಹೌದು ಸ್ವಾಮಿ. ನಾವಿನ್ನು ಹೋಗಿ ಮುಂದಿನ ಪಾತ್ರಧಾರಿಗಳನ್ನು ಕಲಿಸೋಣ ನಡೆ. ದೇವಿ ಭುವನೇಶ್ವರನ್ನು ಪ್ರಾರ್ಥಿಸಿ ಹೋಗೋಣ ನಡೆ. ಆಗಲಿ ಸ್ವಾಮಿ. ಜಗದಾಂಬೆ ದಯ ತೋರೆ ಜಗಜ್ಜನನಿಯೇ, ಜಗದಾಂಬೆ ದಯ ತೋರೆ ಜಗಜ್ಜನನಿಯೇ, ಸಭಿಕರ ನರಗಳು ನವನೀಲೆ ವನಿತೆ
दया तो जगत जलानिए तब शुभ कल्याणी तब शुभ कल्याणी रसिकरनागतले राग मधुरदा त्रिभुवन गण महिमे राग मधुरदा त्रिभुवन गण महिमे प्रणयारूपिणी पलकिसु महिमे प्रणयारूपिणी पलकिसु महिमे नीलमपाणि प्रसागदालिनी नीलमपाणि प्रसागदालिनी जगदाम्बे दयते जगज्जननीये सभी काल पाद बोलू भवनी में बोलिते सभी काल पाद बोलू भवनी में बोलिते जगदाम्बे दयतो जगज्जननीये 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 ಸಹೋದರ ಪಾರ್ಥ, ಅಣ್ಣ ಅಣ್ಣ ಪಾಂಡವ ವಿಜಯ ಪಾರ್ಥ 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 ಪಾಂಡವ ವಿಜಯ ನಮಗ ವಿನೋದ ಪಾಂಡವ ವಿಜಯ ನಮಗ ವಿನೋದ ಪಾಂಡವ ವಿಜಯ ನಮಗ ವಿನೋದ ಕುಂದಲ ವಿಕುಂದಲ ಮಾಧವ ಕುಂದಲ ತ್ರಿಪುತರ ಸನ್ನುತ ಶ್ರೀಹರಿ ಕುಂಡಲ ವಿಮುದರ ಸೌದ ಶ್ರೀಹರಿ ವಿಜಯ ವನ್ನಾದೀಪ ಮುರಳೀಧರ ವಿಜಯ ಬಸಾದೀಪ ಮುರಳೀಧರ ಸಾರಯ್ಯ ನೀಪಾತನೆ ಸಾರಯ್ಯ ನೀಪಾತನೆ
ಪಾರ್ಥ. ಅಣ್ಣ, ನಮಗೆ ನ್ಯಾಯವಾಗಿ ಬರಬೇಕಾಗಿದ್ದ ಅರ್ಧ ರಾಜ್ಯವನ್ನು ಆ ಕೌರವನು ಯುದ್ಧ ಮುಖದಿಂದ ಅಪಹರಿಸುವುದಕ್ಕಾಗಿ ಯುದ್ಧಕ್ಕಾಗಿ ಶ್ರೀಕೃಷ್ಣ ಪರಮಾತ್ಮನಲ್ಲಿ ಸಹಾಯವನ್ನು ಬೇಡಲು ದ್ವಾರಕೆಗೆ ಹೊರಟಿರುವನಂತೆ. ಈ ಯುದ್ಧವು ಸಾಮಾನ್ಯವಾದುದಲ್ಲ. ಇದನ್ನು ಕುರಿತು ಯಾರನ್ನೇ ಯೋಚಿಸಿದರೂ ಫಲವಿಲ್ಲ. ಕೆಲವರು ಸ್ನೇಹಪರವಶರಾಗಿ ಗುಣವನ್ನು ಮರೆಸಿ ದೋಷವನ್ನು ತೋರುವರು. ಇನ್ನು ಕೆಲವರು ದೋಷಪರವಶರಾಗಿ ಸ್ನೇಹವನ್ನೇ ಮರೆಸಿ ಗುಣವನ್ನು ತೋರುವರು. ಮತ್ತೆ ಕೆಲವರು ಗುಣದೋಷಗಳೊಂದನ್ನೂ ಅರಿಯದೆ ಮೆಚ್ಚುಗೆಯ ಮಾತುಗಳನ್ನಾಡುವರು. ಆದ್ದರಿಂದ ನಿರುತಪಾಲಿಪಧಾತ ಗೋಪಾಲ ಕೃಷ್ಣ. ಪಾರ್ಥ, ಅಣ್ಣ, ನಿರುತಪಾಲಿಪಧಾತ ಗೋಪಾಲ ಕೃಷ್ಣ. ಪಾಂಡವ ಕುಲ ಮಮ ಬಂಧುವೇ ದೇವ, ನಮ್ಮ ಪ್ರಾಣಾಧಾರ ವಾಸುದೇವ, ಅಭಯದಾಧನ ಕಂಡು ಬಾ ವಿಜಯ. ವಿಜಯ ಆದ್ದರಿಂದ ನೀನೀಗಲೇ ದ್ವಾರಕೆಗೆ ಹೋಗಿ ಆ ಶ್ರೀಕೃಷ್ಣ ಪರಮಾತ್ಮನ ಸಹಾಯವನ್ನು ಪಡೆದು ಬಾ ಪಾರ್ಥ. ಅಣ್ಣ, ನೀವು ಹೇಳಿದ ಹಾಗೆ ನಾನು ದ್ವಾರಕೆಗೆ ಹೋಗಿ ಶ್ರೀಕೃಷ್ಣ ಪರಮಾತ್ಮನ ಸಹಾಯವನ್ನು ಪಡೆದು ಬರುತ್ತೇನೆ. ನನ್ನನ್ನು ಆಶೀರ್ವದಿಸುವ ಅಗ್ರಜ. ನೆನನ ಕಾರ್ಯವು ಸಿದ್ಧಿಯಾಗಲಿ. ಜಯಶಾಲಿಯಾಗಿ ಹಿಂತಿರುಗು ಪಾರ್ಥ. ಪ್ರಿಯ ಸಖನನ್ನು ನೋಡುವ ಭಾಗ್ಯಕ್ಕಿಂತ ನನಗಿನ್ನೇನಾಗಬೇಕು? ಸದಾ ಹರಿನಾಮ ಸಂಕೀರ್ತನೆ ಪಾಡುವ ಈ ಪಾರ್ಥನ ಸರ್ವಸ್ವವು ಶ್ರೀಕೃಷ್ಣ ಪರಮಾತ್ಮನು. ಹೇ ಲೋಕ ಬಾಂಧವ, ಪಾಹಿಮಾಂ ಪಾಹಿಮಾಂ ಪಾಹಿಮಾಂ. ಹೇ ಕೃಷ್ಣ, ಮಾಧವ, ಮುರಾರಿ, ದರ್ಶನವಾನಿ ತೋರೆಯ ದೇವ, ದರ್ಶನವಾನಿ ತೋರೆಯ, ದರ್ಶನವಾನಿ ತೋರೆಯ ದೇವ, ದರ್ಶನವಾನಿ ತೋರೆಯ. ಪಾಂಡವರೈವರ ಪ್ರಾಣವು ನೀನು ಕೃಷ್ಣ. ಪಾಂಡವರೈವರ ಪ್ರಾಣವು ನೀನು, ಪಾಂಡವರೈವರ ಪ್ರಾಣವು ನೀನು. ಪರಮದಯಾಕರ ಕೊಡು ಎನಗ ಭಯವ, ಪರಮದಯಾಕರ ಕೊಡು ಎನಗ ಭಯವ. ಜೀವವು ನೀನೆಂದು ನಂಬಿದೆನಯ್ಯ, ಜೀವವು ನೀನೆಂದು ನಂಬಿದೆನಯ್ಯ. ಕರುಣಾಳು ಕೃಪೆ ತೋರಿ ಕನಿಕರಿಸೋ
ತೋರಿ ಕನಿಕರಿಸೋ ಹರೇ ದರ್ಶನವಾಣಿ ತೋರೆಯ ದೇವ ದರ್ಶನವಾಣಿ ತೋರೆಯ ಅರಣ್ಯವಾಸವ ಆಜ್ಞಾನುಸಾರದಿ ಅರಣ್ಯವಾಸ ಅವರಾಜ್ಞಾನುಸಾರದಿ ಆನಂದದಿ ನಾವು ಕಳೆದೆವು ದೇವಾ ಕೃಷ್ಣ ಆನಂದದಿ ನಾವು ಕಳೆದೆವು ದೇವ ಪಾಮರರಾದ ಪಾಂಡವರಿಗೆ ಪಾಮರರಾದ ಪಾಂಡವರಿಗೆ ಧರ್ಮದಿ ರಾಜವ ದೊರಕಿಸೋ ದೇವ ಧರ್ಮದಿ ರಾಜ್ಯವ ದೊರಕಿಸೋ ದೇವ ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ ದರ್ಶನವಾಣಿ ತೋರೆಯ ದೇವ ದರ್ಶನವಾಣಿ ತೋರೆಯ ಕೃಷ್ಣ ಶ್ರೀಹರಿ ಕೃಷ್ಣ ತೆರಳುವೆ ದ್ವಾರಕಾ ನಗರಕ್ಕೆ ಬರದಿ ನಮ್ ತೆರಳುವೆ ದ್ವಾರಕಾ ನಗರಕ್ಕೆ ಹುರುಕೊಂಡವರಳು ಸಿದ್ಧತೆ ಬಂಡಿಯ ಯುದ್ಧದ ಸುದ್ದಿ ಶೀಘ್ರ ದೊರೆಯೇ ಹುರುಕೊಂಡವರಳು ಸಿದ್ಧತೆ ಬಂಡಿಯ ಯುದ್ಧದ ಸುದ್ದಿ ಶೀಘ್ರ ದೊರೆಯೇ ನಂದ ಗೋಪ ಶ್ರೀಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು ಗೋಪ ಶ್ರೀಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯ ಬರದಿ ನಮ್ ತೆರಳುವೆ ದ್ವಾರಕಾ ನಗರಕ್ಕೆ ಬರದಿ ನಮ್ ತೆರಳುವೆ ದ್ವಾರಕಾ ನಗರಕ್ಕೆ ಪರಮ ಪಾಂಡವ ವಧಿಸಲು ನಮ್ ವಿಧ ವಿಧ ಪ್ರಯೋಗ ಎಸಗಿದನು ಪಾಂಡವರ ವಿಧ ವಿಧ ಪ್ರಯೋಗ ಎಸಗಿದನು ಕದೀಮನವನು ಎದೆಗೆಡದೆ ಮದಗರಿಯಲ್ಲಿಯ ಕೊಪ್ಪಿಯನು ಕದೀಮನವನು ಎದೆಗೆಡದೆ ಮದಗರಿಯಲ್ಲಿಯ ಕೊಪ್ಪಿಯನು ಮಾತವನ ಬೆಂಬಲದಿಂದರವ ಮದಂಬ ಪಾಂಡವ ಆಗದವು ಸದನದಲ್ಲಿ ಮದವ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳಲು ಸದನದಲ್ಲಿ ಮದವ ಮುರಿವೆ ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳಲು ಬರದಿ ನಮ್ ತೆರಳುವೆ ದ್ವಾರಕಾ ನಗರಕ್ಕೆ ಬರದಿ ನಮ್ ತೆರಳುವೆ ದ್ವಾರಕಾ ನಗರಕ್ಕೆ ಅಂತೂ ಪಾಂಡವರಿಗೂ ನಮಗೂ ಯುದ್ಧವು ಸಂಧಿಸಿದಂತೆ ಈ ಚಂದ್ರಕುಲ ಚಕ್ರೇಶ್ವರನ ಛಲ ರಣವನ್ನು ಪ್ರದರ್ಶಿಸಲು ಈ ಜಗತ್ತೇ ಪರೀಕ್ಷಿಸಿರುವುದು ಮುಂದಿನ ಮಹಾಯುದ್ಧ ಪಾಂಡವರು ಈ ಭೂಮಿಯನ್ನಾಳಲು ಅಸಮರ್ಥರು. ಆದ್ದರಿಂದ ಅವರಿಗೆ ಅರ್ಧ ರಾಜ್ಯವನ್ನು ಕೊಡುವುದೆಂಬುದು
ಅಸಾಧ್ಯವಾದ ಮಾತು. ಆದರೂ ನಮ್ಮಂತೆ ಗಂಡಾಳುಗಳಾಗಲಿ ಅವರು ಮುಂದಿನ ರಣಾಂಗಣದಲ್ಲಿ ಹೋರಾಡಿ ವಿಜಯ ಪತಾಕೆಯನ್ನು ಜಯಿಸಲಿ. ಇಲ್ಲದಿದ್ದರೆ ಮತ್ತೆ ಕಾಡಿಗೆ ಹೋಗಲಿ. ಅಂತೂ ಅರ್ಜುನಿಗಿಂತ ಮೊದಲೇ ನಾನು ದ್ವಾರಕೆಗೆ ಹೊರಡಿರುವನು. ಶ್ರೀಕೃಷ್ಣನನ್ನು ಸಂಧಿಸಿ ನನ್ನ ಬಂಧ ಕಾರ್ಯವನ್ನು ಸಾಧಿಸಿಕೊಂಡೇ ಹೋಗುವೆನು.
ಪರಮೇಶ್ವರ. ಪರಾಗ ಸುಮಶಯನ ವೇಗ ಪ್ರಣಯಾನಂದ ಪಂಚಮವೇದ ಪ್ರೇಮ ಪರಾಗ ಸುಮಶಯನ ವೇಗ ಪ್ರಣಯಾನಂದ ಪಂಚಮವೇದ ನವಸಿರಿ ಸುರಚಿತ ನವರಾಗ
ವಾಸುದೇವ, ದ್ವಾರಕೆಗೆ ಸುಸ್ವಾಗತ. ವಿರಾಟ ನಗರದಲ್ಲಿ ಪಾಂಡವರ ಸಮಾಚಾರವೇನು ಪ್ರಿಯ? ರುಕ್ಮಿಣಿ, ಪಾಂಡವರು 12 ವರ್ಷಗಳ ವನವಾಸ ಆಹಾ, ಹಾಗೂ 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಪಪ್ಲವ ನಗರಕ್ಕೆ ಹಿಂದಿರುಗಿದರು. ವಿರಾಟರಾಯನ ಪುತ್ರಿಯಾದ ಉತ್ತರೆಯೊಡನೆ ಕುಮಾರ ಅಭಿಮನ್ಯುವಿನ ವಿವಾಹವೂ ಕೂಡ ಸಾಂಗವಾಗಿ ನಡೆಯಿತು. ಯುಧಿಷ್ಠಿರನು ತಮಗೆ ನ್ಯಾಯವಾಗಿ ಬರಬೇಕಾದ ಅರ್ಧ ರಾಜ್ಯವನ್ನು ಹಿಂಪಡೆಯಲು ತಮ್ಮ ಕುಲಪುರೋಹಿತರಾದ ದೌಮ್ಯರನ್ನು ಸಂಧಿಗಾಗಿ ದುರ್ಯೋಧನ ಬಳಿಗೆ ಕಳಿಸಿದರು. ಆದರೆ ಆ ದುರ್ಯೋಧನನು ಪಾಂಡವರು ರಾಜ್ಯವನ್ನು ಬಯಸುವುದಾದರೆ ಅದು ರಣರಂಗದಲ್ಲಿ ಮಾತ್ರ ಎಂಬ ಸಂದೇಶವನ್ನು ಕಳುಹಿಸುವುದು. ರುಕ್ಮಿಣಿ, ಸ್ವಾಮಿ, ಯುದ್ಧವೇನೋ ಅನಿವಾರ್ಯವಾಗಿ ಒದಗಿ ಬಂದಂತಿದೆ. ಏನು ಸ್ವಾಮಿ, ಪುನಃ ಯುದ್ಧವೇ? ಹಾಗಾದರೆ ನಿಮ್ಮ ವಿಶ್ರಾಂತಿ ದಿನಗಳಿನ್ನು ಕಳೆದು ಹೋದವು. ಗೋಪಿಕಾಂಗನೆಯರ ಕಟಾಕ್ಷ ಚಂದ್ರಿಕೆಯಿಂದ ತ್ವೈದು ದ್ವಾರಕೆಯ ಕುಸುಮ ಶಯನದಲ್ಲಿ ಮಲಗಿ ಮುಚ್ಚಿದ ಕಣ್ಣುಗಳಿಂದ ಆನಂದ ಭೋಗದ ಹಗಲು ಕನಸು ಕಾಣುವುದು ನಿಮಗಿನ್ನು ಸಾಧ್ಯವಿಲ್ಲ. ರುಕ್ಮಿಣಿ, ಈ ಲೋಕ ಸೇವೆಯ ರಕೆಯನ್ನು ಹೊತ್ತಾಗಲೇ ನನ್ನ ವಿಶ್ರಾಂತಿಯ ದಿನಗಳೆಲ್ಲವೂ ಕಳೆದು ಹೋದವು. ಅದಕ್ಕಾಗಿ ನಾನು ಚಿಂತಿಸುತ್ತಿಲ್ಲ. ಹಾಗಾದರೆ ಈ ಪ್ರಶಾಂತವಾದ ಮುಖಭಂಗಿಯಾದರೆ ಏಕೆ? ಯುದ್ಧದ ಸಮಾಚಾರವನ್ನು ಕೇಳಿ ವೀರ ಹೃದಯವು ನರ್ತಿಸುವುದು ಸರ್. ಎಚ್ಚರ ವಹಿಸು. ಕಂಸ, ಶಿಶುಪಾಲಾದಿ ದಾನವರನ್ನು ಸಂಹರಿಸಿದ ನಿನ್ನ ಚಕ್ರದ ರಕ್ತ ತ್ರಿಶೂ ಪುನಃ ಜಾಗೃತ. ಜಗತ್ತಿನ ಯಾವ ಮೂಲೆಯಲ್ಲಿ ಅಧಾವ ದುಷ್ಕರ್ಮಿಗಳು ಜನ್ಮಿಸಿದರೂ ಅದರ ತೀಕ್ಷ್ಣ ದಾರಿಗೆ ಆಹುತಿಯಾಗಲಿ ಸ್ವಾಮಿ. ರುಕ್ಮಿಣಿ, ಸ್ವಾಮಿ, ಯುದ್ಧವೇನೋ ಅನಿವಾರ್ಯವಾಗಿ ಒದಗಿ ಬಂದಂತಿದೆ. ಆದರೆ ಆ ಯುದ್ಧದಲ್ಲಿ ನಿನ್ನ ಪತಿಯಾದ ನಾನು ನಿರಸ್ತ್ರನು. ಆಯುಧಗಳನ್ನು ಹಿಡಿದು ಯಾರ ಪಕ್ಷವಾಗಿಯೂ ಸಹ ನಿಂತು ಕಾದಾಡುವುದಿಲ್ಲವೆಂದು ಪ್ರತಿಜ್ಞೆಯನ್ನು ಮಾಡಿರುವೆನು. ಹಾಗಾದ್ರೆ ಈ ಶಯನಾಗಾರದ ಹೊಸ್ತಿಲನ್ನು ದಾಟದಿರಲು ಒಂದು ಅನುಕೂಲವಾದ ಕಾರಣವೇ ದೊರೆತಂತಾಯಿತು. ಈ ನಿನ್ನ ರಾಜನೀತಿ ಕೌಶಲವನ್ನು ನಾನೀಗ ತಿಳಿದೆ. ಆದರೆ ಇದು ಪರಿಹಾಸ್ಯವಲ್ಲ ತಾನೆ? ರುಕ್ಮಿಣಿ, ಇದು ಪರಿಹಾಸ್ಯವಲ್ಲ. ಗೋಪಿಕಾಂಗನದಿಂದ ಪರಿವೇಷ್ಟಿತನಾಗಿ ಮಧುರ ವೇಣುಗಾನದಿಂದ ವಿಶ್ವ ಸೃಷ್ಟಿಯನ್ನೆಲ್ಲ ನಲಿಸಿದ ಲಲಿತ ಕೃಷ್ಣನ ಮಧುರ ರೂಪವನ್ನು ಈ ಜನರು ನೋಡಿರುವರು. ಕಂಸ ಶಿಶುಪಾದಾದಿಯಾಗಿ ಅಸಂಖ್ಯಾತ ದಾನವರನ್ನು ಲೀಲಾ ಮಾತ್ರದಿಂದಲೇ ಸಂಹರಿಸಿದ ಆತನ ಪ್ರಚಂಡ ಹಟ್ಟಾಸಕ್ಕೆ ಜಗತ್ತಿನ ಹೃದಯವೇ ಕಂಪಿಸುತ್ತದೆ. ಆದರೆ ಈ ಬಾರಿ ಯುದ್ಧವು ಪ್ರಾರಂಭವಾದಾಗ ಇವೆರಡರಿಂದಲೂ ವಿಭಿನ್ನವಾದ ಬೇರೊಬ್ಬ ಕೃಷ್ಣನನ್ನು ಈ ಜನರು ನೋಡುವರು. ರುಕ್ಮಿಣಿ, ನಾನು ನಿರಸ್ತ್ರನು. ಆದರೆ ಕುರುಕ್ಷೇತ್ರ ಯುದ್ಧದ ಸೂತ್ರವು ನನ್ನ ಕೈಯಲ್ಲಿ. ಚದುರಂಗದ ದಾಳಗಳಂತೆ ದರ್ಪಾಂಧ ಕ್ಷತ್ರಿಯರನ್ನು ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಶಸ್ತ್ರಾಸ್ತ್ರಗಳ ಸಂಗ್ರಹವೇ ಪೌರುಷದ ಪರಮಾವಧಿ ಎಂದು ಈ ಜನರಿಗೆ ನಂಬಿರುವರು. ನಾನು ಆ ಅಜ್ಞಾನವನ್ನು ಅಳಿಸಿ ಮಾನವನ ಆತ್ಮಶಕ್ತಿಯು ಶತಕೋಟಿ ಶಸ್ತ್ರಾಸ್ತ್ರಗಳನ್ನೂ ಸಹ ಪರಾಭವಿಸಿ ವಿಜಯದ ಭದ್ರ ಪೀಠವನ್ನೇರಬಲ್ಲದೆಂಬುದನ್ನು ಈ ಜಗತ್ತಿಗೆ ತೋರುವೆನು. ಸತ್ಯದ ಚಿರಪ್ರಕಾಶದಿಂದ ಜಗತ್ತನ್ನೇ ಬೆಳಗುವೆನು. ಕುರುಕ್ಷೇತ್ರದ ರಕ್ತ ಪ್ರಳಯದಲ್ಲಿಯೂ ಸಹ ನನ್ನ ಕೈಗಳು ಸ್ವಚ್ಛ ಹಿಮದಂತೆ ನಿರ್ಲಿಪ್ತವಾಗಿ ಬೆಳಗುವುದನ್ನು ನೀನೇ ನೋಡುವಿಯಂತೆ.
ಧರೆಯ ದುರಿತವನ್ನು ಪರಿಹರಿಸಲು ಈ ಲೋಕದಿ ಜನಿಸಿ ಪ್ರಿಯೇ. ಧರೆಯ ದುರಿತವನ್ನು ಪರಿಹರಿಸಲು ಈ ಲೋಕದಿ ಜನಿಸಿ ಪ್ರಿಯೇ. ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನಾನಾಗಿ ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನಾನಾಗಿ ತಲೆ ಕಾಯ್ದು ಪೊರೆವೆ ಜನರ ಚಿಂತನೆ ಚಿಂತನೆ ಸ್ಥಿರನೂತನ ಜಗವನ್ನು ಸಾರ್ಥಕಗೊಳಿಸಲು ಸತ್ಯ ಧರ್ಮಗಳ ಉಳಿಸುವ ಜಗದಿ ಏಕಿ ಚಿಂತನೆ. ಇಂತಹ ಅಪೂರ್ವ ಸಾಧನೆಯ ಉದ್ದೇಶವಾದರೂ ಏನು ಪ್ರಾಣೇಶ್ವರ? ದುಷ್ಟ ಶಿಕ್ಷಣೆ ಶಿಷ್ಟ ರಕ್ಷಣೆ. ಭಾರತ ವರ್ಷದಲ್ಲಿ ಜಗತ್ತಿಗೆ ಆದರ್ಶಭೂತವಾದ ಧರ್ಮರಾಜ್ಯವೊಂದನ್ನು ಸಂಸ್ಥಾಪಿಸುವುದೇ ನನ್ನ ಜೀವನದ ಏಕಮಾತ್ರ ಧ್ಯೇಯ, ನನ್ನ ನಿರಂತರ ಪರಿಶ್ರಮದ ಸವಿಗನಸು. ಯೌವನವು ಕಳೆದು ವಾರ್ಧಕ್ಯದ ಮೊದಲ ಹಂತದಲ್ಲಿ ಕಾಲಿಟ್ಟೆನಾದರೂ ನನ್ನ ಕನಸು ಕನಸಾಗಿಯೇ ಉಳಿದಿದೆ. ಅದಕ್ಕಾಗಿಯೇ ಹಿಂಸಾಪ್ರಿಯರಾದ ಅಸಂಖ್ಯಾತ ದಾನವರನ್ನು ಸಂಹರಿಸಿದನಾದರೂ ನನ್ನ ಉದ್ದೇಶವು ಸಫಲವಾಗಲಿಲ್ಲ. ಮಾನವನೇ ಮಾನವ ಜಾತಿಯ ಪರಮಶತ್ರು ಎಂದು ನಾನೀಗ ತಿಳಿದೆನು. ಆದ್ದರಿಂದ ಮುಂದಿನ ಯುದ್ಧದಲ್ಲಿ ಮಾನವನ ಪ್ರಗತಿಗಾಗಿ ಮಾನವನಿಂದಲೇ ನಾಶಗೊಳಿಸುವೆನು. ಸಂಭ್ರಮಗೊಳಿಸಿದ ಅಧಿದೇವತೆ ಮೋದದಿ ಸೆಳೆದ ಸದಬಲಸಿ ಅಂಬುದಿನಿದೆ. ದೇವಿಯು ನಿನ್ನ ಭಾವ ನಿರ್ಮಿಸಿದಾಕೆ ನವಗುಣದ ಮಾರ್ಗವಿ ಭಾವದೇವಿಯು ನಿನ್ನ ಭಾವ ನಿರ್ಮಿಸಿದಾಕೆ ನವಗುಣದ ಮಾರ್ಗವಿ ಶಿವಸತಿ ಭವಾನಿಯೋ ಬ್ರಹ್ಮ ನರಸಿಂಹ ದೇವಿಯೋ
ಚೆಲುವೆ ನಿನ್ನ ರೂಪ ರಚಿಸಿದಂತ ಆ ಕುಂಚಕ್ಕೆ ನಿತ್ಯ ಬಳುವಳಿ ಚೆಲುವೆ ಸುರಭಿಷಬೋದಯದಿ ಸಿರಿದೇವಿಯ ವರಿಸಿದನ ಸುರಭಿಷಬೋದಯದಿ ಸಿರಿದೇವಿಯ ವರಿಸಿದನ ಒಂದನ್ನ ಬಂದಿಯೋಳು ಆನಂದ ಪಡಿಸು ಒಂದನ್ನ ಬಂದಿಯೋಳು ಆನಂದ ಪಡಿಸು ಅಂಬುದಿ ನೀತಿಯಲ್ಲಿ ಉದಯಿಸಿ ಎನ್ನಮ್ಮಿ ಸಂಭ್ರಮ ಜೋಡಿಸಿ ಅಧಿದೇವತೆ ಜಾದು ಗೈದನ್ನ ಹೃದಯ ರಂಗವ ಜಾದು ಗೈದನ್ನ ಹೃದಯ ರಂಗವ ಮೋದದಿ ಬೆಳೆದ ಸದಮಲಶ್ರೀ ಮೋದದಿ ಬೆಳೆದ ಸದಮಲಶ್ರೀ ಅಂಬುದಿ ನಿಧಿಯಲ್ಲ ದೇವಿ ಸ್ವಾಮಿ ನೀನಿನ್ನು ಹೊರಡು ನಾನು ಕ್ಷಣಕಾಲ ನಿದ್ರಿಸುವೆನು ಪುನಃ ಎಚ್ಚರಗೊಳ್ಳುವಷ್ಟರಲ್ಲಿ ಭಾರತದ ಯುದ್ಧ ಅಥವಾ ಶಾಂತಿ ಎಂಬ ಪ್ರಶ್ನೆಯನ್ನು ಈ ಮಂದಿರದಲ್ಲಿ ನಿರ್ಣಯಿಸಲ್ಪಡಬೇಕಿದೆ ಸ್ವಾಮಿ ಸ್ವಾಮಿಯು ನಿದ್ರಿಸಿದ್ದರು ಕ್ಷಣಕಾಲ ವಿಶ್ರಾಂತಿಯನ್ನು ಪಡೆಯಿರಿ. ಮುಕುಂದ ಮಾಧವ ಕೃಷ್ಣ ಬೇಡುವೇನು ನಾ ನಿನ್ನ ಓರೆಯು ಸತತ ನೀ ಮುನ್ನ ಮುಕುಂದ ಮಾಧವ ಕೃಷ್ಣ ಬೇಡುವೇನು
ರಾಧೆಯ ರಮಣನಿ ರುಕ್ಮಿಣಿ ಲೋಲನೆ ರಾಧೆಯ ರಮಣನಿ ರುಕ್ಮಿಣಿ ಲೋಲನೆ ಬೇಡುವೇನು ನಿನ್ನ ಮುಕುಂದ ಮಾಧವ ಕೃಷ್ಣ ಬೇಡುವೇನು ನಿನ್ನ ಪೊರೆಯು ಸತತ ನೀ ಮುನ್ನ. ಶ್ರೀಕೃಷ್ಣ ಪರಮಾತ್ಮನು ನಿದ್ರಿಸುತ್ತಿರುವನು. ಅನುಗಾಲವು ಪರಮಾತ್ಮನ ಸಾನ್ನಿಧ್ಯ ಪಡೆದ ನಾನೇ ಧನ್ಯವಂತನು. ನಮೋ ಕೃಷ್ಣ, ನಮೋ ನಮಃ. ಏನಿ ಭವನದ ವೈಭವ ನೋಡಲ ಸರಿಯವೋ ಏನಿ ಭವನದ ಏನಿ ಭವನದ ವೈಭವ ನೋಡಲ ಸರಿಯವೋ ಏನಿ ಭವನದ ವೈಭವ ನೋಡಲ ನಂದವಾಗಿದೆ ನೋಡಲ ನಂದವಾಗಿದೆ ಏನಿ ಭವನದ ವೈಭವ ನೋಡಲ ಸರಿಯೋಗಿದೆ ಏನಿ ಭವನದ ವೈಭವ ನವಿಲು ಸಾರಂಗ ಪಕ್ಷಿಗ ಹೇಗೆ ಮತ್ತು ಮಾಣಿಕ್ಯ ರತ್ನಗಳು ಹೇಗೆ ತಳತಳಿಸುತ್ತಿವೆ ನವಿಲು ಸಾರಂಗ ಪಕ್ಷಿಗ ಹೇಗೆ ಚಿತ್ರ ಮತ್ತು ಮಾಣಿಕ್ಯ ರತ್ನಗಳು ಹೇಗೆ ತಳತಳಿಸುತ್ತಿವೆ ದೇವಲೋಕಾದಿಲೋಕ ಬೆರಗಿ ಬೆರಗಿಳಿದಂತಿದೆ ದೇವಲೋಕಾದಿಲೋಕ ಬೆರಗಿ ಬೆರಗಿಳಿದಂತಿದೆ ಎನ್ನುತ್ತಿ ಕೃಷ್ಣನ ಸರ್ಪದ ಶ್ರೀತನ ಎನ್ನುತ್ತಿ ಕೃಷ್ಣನ ಸರ್ಪದ ಶ್ರೀತನ ಏನಿ ಭವನದ ಏನಿ ಭವನದ ನೋಡಲ ಚಂದವಾಗಿದೆ ನೋಡಲ ಚಂದವಾಗಿದೆ ಏನಿ ಭವನದ ನೋಡಲ ಸರಿಯ ಹೋಗಿದೆ ಏನಿ ಭವನದ ವೈಭವ ವೈಭವ ಪ್ರಕಲಗಳ ವೈಭವ ಏನಿ ಶೃಂಗಾರ ವೈಭವ ವಿವಿಧ ಮಣಿಮಕುಟ ವಜ್ರ ವೈಢೂರ್ಯಗಳಿಂದ ಅಲಂಕೃತವಾಗಿ ಕೋಟಿ ಸೂರ್ಯ ಪ್ರಕಾಶಮಾನವಾಗಿ ಕಂಗೊಳಿಸುತ್ತಿರುವುದಲ್ಲ ಈ ಮಾಧವನ ಅರಮನೆ. ಎತ್ತ ನೋಡಿದ ರಕ್ತ ಚಿತ್ರ ವಿಚಿತ್ರವಾಗಿ ಕೆತ್ತಲ್ಪಟ್ಟ ಸಾಲುಗಂಬಗಳ ಸೊಬಗು ನಕ್ಷತ್ರ ಪಂಜುಗಳಂತೆ ಸುಂದರ ವಿನ್ಯಾಸದ ಶಿಲ್ಪಕಲೆಯ ಚಾತುರ್ಯ ಚಮತ್ಕಾರ. ಇದೇನಿದು ನಯನ ಮನೋಹರ ಸುಂದರವಾಗಿ ಶಿಲಾಬಾಲಕಿಯರ ಭಾವಭಂಗಿಗಳು ಅದ್ಯಾವ ಮಹಾಶಿಲ್ಪಿಯ ಕೈಚಳಕವ ಬಳ್ಳಿಯಂತೆ ಬೆಳಕುವ ನಡುವು ಮಿಂಚಿನಂತೆ ಒಳವ ಕಣ್ಗಳು ಸಂಪಿಗೆ ಹೆಸರಿನಂತೆ ನಾಸಿಕ ಮಧುಚಂದ್ರನೇ ಮೋಹಿಸಿದಂತಹ ಮಂದಾಸ ರಂಭ ಊರ್ವಶಿ ಮೇಲಕ್ಕೆ ಕಿಲೋತ್ತ ಮೇಲೆ ದಾರಿಗಿಳಿದು ಬಂದಂತೆ ನನ್ನ ಅಂತರಂಗದಲ್ಲಿ ವಾಸವಾಗುತ್ತಿರುವುದಲ್ಲ. ಈ ಚಂದ್ರಕುಲ ಚಿತ್ರವನ್ನು ಚಂಚಲಗೊಳಿಸುತ್ತಿರುವ ಈ ಅದ್ಭುತ ಸೌಂದರ್ಯಗಳು ರಕ್ಷಣೆ ಕಂಡ ಕ್ಷಣ
ಒಂದೇ ಒಂದು ಸಾರಿ ಬಿಗಿದಪ್ಪಲೇ. ಸ್ವಾಗತ ಸ್ವಾಗತ ಗುರುನಂದನ, ಸ್ವಾಗತ ಸ್ವಾಗತ ಗುರುನಂದನ, ಸುಸ್ವಾಗತ ಸ್ವಾಗತ ಗುರುನಂದನ, ಸ್ವಾಗತ ವಯ್ಯ ದುರ್ಯೋಧನ, ಸ್ವಾಗತ ವಯ್ಯ ದುರ್ಯೋಧನ, ಸ್ವಾಗತ ಸ್ವಾಗತ ಗುರುನಂದನ. ಕುರುವಂಶ ಕುಲ ತಿಲಕ ಕೌರವೇಶ್ವರ, ಕುರುವಂಶ ಕುಲ ತಿಲಕ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನಾಧೀಶ್ವರ, ಕುರುವಂಶ ಕುಲ ತಿಲಕ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನಾಧೀಶ್ವರ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ಕೌರವ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ. ಓ ಕುರು ಸಾರ್ವಭೌಮ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ಓ ಕುರು ಸಾರ್ವಭೌಮ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ಕುರುವಂಶ ರಣಧೀರ ಪ್ರಚಂಡ ಗೌರವ, ಕುರುವಂಶ ರಣಧೀರ ಪ್ರಚಂಡ ಗೌರವ, ಸ್ವಾಗತ ಸ್ವಾಗತ ಗುರುನಂದನ, ಸುಸ್ವಾಗತ ಸ್ವಾಗತ ಗುರುನಂದನ, ಸ್ವಾಗತ ವಯ್ಯ ದುರ್ಯೋಧನ, ಸ್ವಾಗತ ವಯ್ಯ ದುರ್ಯೋಧನ, ಸ್ವಾಗತ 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 ಗುರುನಂದನ. ಗುರುನಂದನ ಗೌರವೇಶ್ವರ. ಇದೇನಿದು? ಎಲ್ಲವೂ ಕನಸಿನಂತೆ ಭಾಸವಾಗುತ್ತಿರುವುದಲ್ಲ. ಓಹೋ, ಕೃಷ್ಣನ ಮಾಯೆ! ಕೃಷ್ಣ, ನಿನ್ನ ಮಾಯಾ ಶಯನಗಾರವನ್ನು ನೋಡಿ ಬೆರಗಾಗುವನಲ್ಲೋ ಈ ಛಲದಂಕ ಮಲ್ಲ. ಸಸಾಗರ ಪೃಥ್ವಿಯನ್ನೇ ಶಾಸನ ಮಾಡುವ ವಸುಂಧರ ದೇವಿಯ ಕುವರ, ಗಾಂಧಾರಿ ದೇವರ ಕಲ್ಪ ಸಂಜಾತ, ಹಸ್ತಿನಾವತಿಯ ಮಣಿ ಮಕುಟ, ರತ್ನ ಸಿಂಹಾಸನಾಧೀಶ್ವರ, ಈ ಕುರು ಸಾರ್ವಭೌಮಗಿಂತಲೂ ಸಾಮಾನ್ಯ ಗೋಪಾಲನ ಭವನವು ಅದ್ಭುತವೇ, ರಮಣೀಯವೇ, ಸ್ವಾಮಾನವೇ. ಸಾತಕ್ಕೆ ಎಲ್ಲಿ ನಿಮ್ಮ ಕೃಷ್ಣನು? ಶ್ರೀಕೃಷ್ಣ ಪರಮಾತ್ಮನು ನಿದ್ರಿಸುತ್ತಿರುವನು, ಇನ್ನೇನು ಎಚ್ಚರಗೊಳ್ಳುವನು. ಆ ಪೀಠದಲ್ಲಿ ಕುಳಿತುಕೊಳ್ಳಿ. ಸಾತಕ್ಕೆ ಒಂದು ಮಾತಿದೆ, ಪಾಂಡವರಿಗೆ ನಮಗೂ ಯುದ್ಧವು ಸಂಘಟಿಸಿರುವುದು, ಅದರಲ್ಲಿ ನೀವು ನಮ್ಮ ಪಕ್ಷವನ್ನು ವಹಿಸಬೇಕು. ಅದಕ್ಕೆ ಉತ್ತರ ಹೇಳಲು ಸಾಧ್ಯವಿಲ್ಲ ಮಹಾರಾಜ, ಏಕೆಂದರೆ ನಾವುಗಳು ಶ್ರೀಕೃಷ್ಣ ಪರಮಾತ್ಮನ ಅಧೀನರು. ಶ್ರೀಕೃಷ್ಣ ಪರಮಾತ್ಮನು ಎಲ್ಲಿರುವನು, ನಾವು ಅಲ್ಲೇ ಇರುವೆವು. ಸರಿಯಾದ ಮಾತು ಸಾತಕಿ. ಹೇಗಾದರೂ ಸರಿ, ಆ ಈ ಸಾರಿ ಕೃಷ್ಣನು ನಮ್ಮ ಪಕ್ಷವನ್ನೇ ವಹಿಸಿದರೆ ಸಮಸ್ತ ಯಾದವ ಸೈನ್ಯವೇ ನನ್ನ ಕೈಗೆ ಸೇರಿದಂತಾಗುವುದು. ಹೇಗಾದರೂ ಸರಿ, ಆ ಪೀಠದಲ್ಲಿ ಕುಳಿತುಕೊಳ್ಳಿ.
ಇವನೆಂತ ನಿಶ್ಚಿಂತ ಪುರುಷನಯ್ಯ. ರಾಜ್ಯ ಕೋಶಾದಿಗಳನ್ನೆಲ್ಲ ಅಣ್ಣನಾದ ಬಲಭದ್ರನಿಗೆ ಒಪ್ಪಿಸಿ ಇವ ಮಾತ್ರ ಸುಖದಲ್ಪದಲ್ಲಿ ನಿದ್ರಿಸಿದವರು. ನೇತ್ರಿಸಲಿ, ಇವರ ಎಚ್ಚರಾಗುವ ತನಕ ಕಾದು ಕುಳಿತುಕೊಂಡು ಅಂಧ ಕಾರ್ಯವನ್ನು ಸಾಧಿಸಿಕೊಂಡೇ ಹೋಗುವೆನು. ಚಚ, ಇವನ ಪಾದದಲ್ಲಿ ಕುಳಿತಿರುವುದೇ ಸಕಲ ಸಾಮ್ರಾಜ್ಯ ದುರಂತರ ಧೀರರೆನಿಸಿದ ಈ ಚಕ್ರವರ್ತಿ ಈ ಗೊಲ್ಲನ ಪಾದದಲ್ಲಿ ಕುಳಿತಿರಲ್ ನಗದಿಹರೇ ನಗದಿಹರೇ ಎನ್ನ ಸರಿರಾಜರಲ್ ಶೀಘ್ರದಳು ಸೇರುವೆ ಶಿರದ ಬಳಿಗೆ. ಗೋಪಾಲಕನಾದ ನಾನು ಈ ಗೋಪಾಲನ ಪಾದದಲ್ಲಿ ಕುಳಿತಿರುವುದೇ ಅಸಂಭವ, ಅಪಮಾನ, ಈ ಗುರುಕುಲಕ್ಕೆ ಅಗೌರವ. ನನಗೆ ಯೋಗ್ಯವಾದ ಪೀಠ ಶಿರೋಭಾಗ. ಮದವ ಮಧುಸೂದನ ಮುರಳೀಧರ ಕೃಷ್ಣ ದ್ವಾರಕ ಶಯನ ರಾಧಾರಮಣ ದ್ವಾರಕ ಶಯನ ರಾಧಾರಮಣ ಜಯ ಜಯ ಕೃಷ್ಣ ಹರೇ ಮುರಾರಿ ಜಯ ಜಯ ಕೃಷ್ಣ ಹರೇ ದ್ವಾರಕ ಶಯನ ರಾಧಾರಮಣ ದ್ವಾರಕ ಶಯನ ರಾಧಾರಮಣ ಜಯ ಜಯ ಕೃಷ್ಣ ಹರೇ ಮುರಾರಿ ಜಯ ಜಯ ಕೃಷ್ಣ ಹರೇ. ಗೋಕುಲಕ್ಕೆ ಹುಟ್ಟಿ ಗೋವುಗಳನೆ ಕಾಯ್ದೆ ಗೋಕುಲದಲ್ಲಿ ಹುಟ್ಟಿ ಗೋವುಗಳನೆ ಕಾಯ್ದೆ ಗೋಪಿಕಾ ಸ್ತ್ರೀಯರ ಮನಗಳ ಸೆಳೆದೆ ಗೋಪಿಕಾ ಸ್ತ್ರೀಯರ ಮನಗಳ ಸೆಳೆದೆ ಮಾವ ಕಂಸನ ಕೊಂದು ಲೋಕಕ್ಕೆ ಹೆಸರಾದೆ ಮಾವ ಕಂಸನ ಕೊಂದು ಮಾತ ಪಿಂದರ ಪೊರೆದೆ ಮುರಳೀಧರ ಜಯ ಜಯ ಕೃಷ್ಣ ಹರೇ ಮುರಾರಿ ಜಯ ಜಯ ಕೃಷ್ಣ ಹರೇ. ಮುರುಳಿಯ ಗಾನದಿ ಸೃಷ್ಟಿಯ ನಲಿಸಿದೆ ಮುರುಳಿಯ ಗಾನದಿ ಸೃಷ್ಟಿಯ ನಲಿಸಿದೆ ತಾಯಿಗೆ ಬಾಯಲಿ ಜಗವನ್ನೇ ತೋರಿಸಿದೆ ತಾಯಿಗೆ ಬಾಯಲಿ
ಜಗವನೆ ತೋರಿಸಿದೆ ಅವತಾರವನೆತ್ತಿ ಅಸುರರ ನೀ ಕೊಂದೆ ಅವತಾರವನೆತ್ತಿ ದಾನವರನು ಕೊಂದೆ ಶ್ರೀಲೋಲ ಜಯ ಜಯ ಕೃಷ್ಣ ಹರೇ ಮುರಾರಿ ಜಯ ಜಯ ಕೃಷ್ಣ ಹರೇ ದ್ವಾರಕ ಶಯನ ರಾಧಾರಮಣ ದ್ವಾರಕ ಶಯನ ರಾಧಾರಮಣ ಜಯ ಜಯ ಕೃಷ್ಣ ಹರೇ ಮುರಾರಿ ಜಯ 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 ಕೃಷ್ಣ ಹರೇ ಮಾಧವ ಕೃಷ್ಣ ಕೃಷ್ಣ ಮುರುಳಿಯ ಗಾನದಿ ಸೃಷ್ಟಿಯ ನಲಿಸಿದೆ ಮುರುಳಿಯ ಗಾನದಿ ಸೃಷ್ಟಿಯ ನಲಿಸಿದೆ ತಾಯಿಗೆ ಬಾಯಲ್ಲಿ ಜಗವನೆ ತೋರಿಸಿದೆ ತಾಯಿಗೆ ಬಾಯಲ್ಲಿ ಜಗವನೆ ತೋರಿಸಿದೆ ಅವತಾರವನೆತ್ತಿ ಅಸುರರ ನೀ ಕೊಂದೆ ಅವತಾರವನೆತ್ತಿ ದಾನವರನು ಕೊಂದೆ ಶ್ರೀಲೋಲ ಜಯ ಜಯ ಕೃಷ್ಣ ಹರೇ ಮುರಾರಿ ಜಯ ಜಯ ಕೃಷ್ಣ ಹರೇ ದ್ವಾರಕ ಶಯನ ರಾಧಾರಮಣ ದ್ವಾರಕ ಶಯನ ರಾಧಾರಮಣ ಜಯ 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 ಕೃಷ್ಣ ಹರೇ ಮುರಾರಿ ಜಯ ಜಯ ಕೃಷ್ಣ ಹರೇ ಮಾಧವ ಕೃಷ್ಣ ಕೃಷ್ಣ ಸಾತ್ವಿಕಿ ಎಲ್ಲಿ ಶ್ರೀಕೃಷ್ಣ ಪರಮಾತ್ಮನು ಇನ್ನೆಲ್ಲಿಯ ನಿನ್ನ ಶ್ರೀಕೃಷ್ಣ ಪರಮಾತ್ಮನು ನಿನ್ನ ವಿಳಂಬದಿಂದ ಎಲ್ಲವೂ ಹಾಳಾಯಿತು ಏಕೆ ಏನಾಯ್ತು ಸಾತ್ವಿಕಿ ಅದನ್ನು ಹೇಳುವ ಬಾಯಿಲ್ಲ ನೀನೇ ನೋಡಿಕೋ ಓಹೋ ದುರ್ಯೋಧನನು ನನಗಿಂತ ಮೊದಲೇ ದ್ವಾರಕೆಯಲ್ಲಿ ನಾಳಿನ ಮಹಾಭಾರತ ಯುದ್ಧಕ್ಕೆ ಶ್ರೀಕೃಷ್ಣ ಪರಮಾತ್ಮನ ಸಹಾಯವನ್ನು ಪಡೆಯಲು ಆತನೂ ಬಂದಂತೆ ತೋರುತ್ತದೆ ಇರಲಿ ನಿಮ್ಮ ಆಲಸ್ಯ ಪ್ರವೃತ್ತಿಯ ಫಲದಿಂದಾಗಿ ದುರ್ಯೋಧನನು ಶ್ರೀಕೃಷ್ಣ ಪರಮಾತ್ಮನ ಸಹಾಯವನ್ನು ಪಡೆದನು ಇದೆಂಥ ವಿಡಂಬನೆ ಪಾರ್ಥ ಇದು ವಿಡಂಬನೆಯಲ್ಲ ಸಾತ್ವಿಕಿ ಪಾಂಡವರ ದುರ್ದೈವ ಅಥವಾ ನಾವು ಮರುಗುವುದಾದರೂ ಏಕೆ ಕೌರವನು ನಮ್ಮ ಆತ್ಮೀಯನಲ್ಲವೇ ಶ್ರೀಕೃಷ್ಣ ಪರಮಾತ್ಮನ ಕೃಪಾದೃಷ್ಟಿಯು ಮೊದಲು ಆತನ ಮೇಲೆ ಬಿದ್ದರೆ ಅದು ನಮಗೆ ಸಂತೋಷದ ವಿಷಯವೇ ಯುಧಿಷ್ಠರನು ತನ್ನ 4 ಸಹೋದರರೊಡನೆ ಮತ್ತು ದ್ರೌಪದಿಯೊಡಗೂಡಿ ಪುನಃ ಚಿರದಿನದ ಸವಿನೆನಪಿಗಾಗಿ ವನವಾಸಕ್ಕೆ ತೆರಳುವನು ಏನು ಮಾಡುವುದು ಅರ್ಜುನ ನನ್ನನ್ನು ನೋಡಿ ನಿನಗೆ ಅಸಮಾಧಾನವೇ ನೀನು ದ್ವಾರಕ್ಕೆ ಹೊರಟ ಎನ್ನ ಬಳಿಕ ನಾನು ಹೊರಟಿದ್ದು ಹೋದರೆ ನನ್ನ ಸುದೈವ ಬಲದಿಂದ ನಾನೇ ಮೊದಲಿಗೆ ಇಲ್ಲಿ ಬಂದಿರುವೆನು ಕೌರವೇಶ್ವರ ಗುರು ಸನ್ನಿಧಿಗೆ ದೇವ ಮಂದಿರಕ್ಕೆ ಮೊದಲು ಬಂದರೇನು ಕೊನೆಗೆ ಹೋದರೇನು ಅವರವರ ಭಾವನಾನುರೂಪವಾದ ಫಲವು ಅವರಿಗೆ ದೊರೆಯುವುದು ಅದನ್ನು ತಿಳಿ ಹಾಗೆಂದು ಸುಮ್ಮನೆ ಕೂತುಕೊಂಡರೆ ಕಾರ್ಯವಾಗುವುದಾ ಧನಂಜಯ ಇಂತಹ ಸಮಯದಲ್ಲಿ ಹಲವಾರು ಕಡೆ ತಿರುಗಿದರೆ ತಾನೇ
ಹಲವು ಮಂದಿ ರಾಜರು ಸಹಾಯವು ದೊರಕುವುದು. ಸುಯೋಧನ, ನಾನಿಲ್ಲಿಗೆ ಬಂದದ್ದು ಈ ಮಹಿಮಾ ಮೂರ್ತಿಯ ಪಾದತಲದಲ್ಲಿ ಕುಳಿತು ನಾಲ್ಕಾರು ಮಾತುಗಳನ್ನು ಕೇಳಿ ಹೋಗಬೇಕೆಂಬ ಇಚ್ಛೆಯಿಂದ. ನೀನು ಯಾವ ಇಚ್ಛೆಲಾದರೂ ಬಾ. ಈ ಸಾರಿ ಕೃಷ್ಣನು ನನ್ನ ಕೈಗೆ ಸಿಕ್ಕಿ ಬಿದ್ದಿರುವನು. ಒಂದು ವೇಳೆ ಸಿಕ್ಕಿಬಿದ್ದರೂ ಸಂತೋಷವೇ. ಕುರು ಪಾಂಡವರ ಧಮನಿಗಳಲ್ಲಿ ಒಂದೇ ವಂಶದ ಪವಿತ್ರ ರಕ್ತ ಹರಿಯುತ್ತಿರುವುದೆಂಬುದನ್ನು ನಾನು ಮರೆತಿಲ್ಲ ಸುಯೋಧನ, ಮರೆತಿಲ್ಲ. ಹೇ ಜನಾರ್ದನ, ಜಾಗೃತನಾಗು ತಂದೆ. 7 ಚಕ್ರಪಾಣಿ, 3 ಲೋಕದ ಮಂಗಳವು ನಿನ್ನನ್ನೇ ಸೇರಿದೆ ಪರಮಾತ್ಮ. ಶಬರಿಗ ಭಯವಿತ್ತ ಪ್ರಭುವೇ ಏಳು, ಭಕ್ತ ವಿಭೀಷಣನ ಕಾಯ್ದ ಸ್ವಭಾವವ ತಾಳು. ಏನು ನಿನ್ನಯ ಲೀಲೆ ದೀನ ದಯಾಳು. ಶೀಘ್ರದಿಂ ಜಾಗೃತನಾಗಿ, ಶೀಘ್ರದಿಂ ಜಾಗೃತನಾಗಿ ಎನ್ನ ಮೊರೆ ಕೇಳೋ, ಎನ್ನ ಮೊರೆ ಕೇಳೋ ಪರಮ ಕೃಪಾಳು. ಓ ಸಿಂಧು ಶಯನ ಸುಂದರ ವದನ, ಓ ಸಿಂಧು ಶಯನ ಸುಂದರ ವದನ, ಹಿಗಿಸು ಲೋಕದ ಭವ ಬಂಧನ, ಹಿಗಿಸು ಲೋಕದ ಭವ ಬಂಧನ. ಓ ಸಿಂಧು ಶಯನ ಸುಂದರ ವದನ, ಹಿಗಿಸು ಲೋಕದ ಭವ ಬಂಧನ, ನಿಗಿಸು ಲೋಕದ ಭವ ಬಂಧನ. ಹಗೆಗಳ ನಗೆಗೀಡಾಗಿಸದೆ ಯೋಗ ನಿದ್ರೆಯಂ ಜಾಗೃತನಾಗೋ, ಹಗೆಗಳ ನಗೆಗೀಡಾಗಿಸದೆ ಯೋಗ ನಿದ್ರೆಯಂ ಜಾಗೃತನಾಗೋ. ಓ ಸಿಂಧು ಶಯನ ಸುಂದರ ವದನ, ನಿಗಿಸು ಲೋಕದ ಭವ ಬಂಧನ, ನಿಗಿಸು ಲೋಕದ ಭವ ಬಂಧನ. ಯುಗ ಯುಗದ ಪರ್ಯಂತವು ನೀ ನಗು ನಗುತ್ತಲೇ ಈ ಜಗವ ಬೆಳಗಿದೆ. ಯುಗ ಯುಗದ ಪರ್ಯಂತವು ನೀ ನಗು ನಗುತ್ತಲೇ ಈ ಜಗವ ಬೆಳಗಿದೆ. ಭೃಗು ಮುನಿ ದರ್ಪದ ಅಕ್ಷಯ ಅಳಿಸಿ ಮೋಕ್ಷವ ನೀಡಿದ ತಂದೆ. ಭೃಗು ಮುನಿ ದರ್ಪದ ಅಕ್ಷಯ ಅಳಿಸಿ ಮೋಕ್ಷವ ನೀಡಿದ ತಂದೆ. ಓ ಸಿಂಧು ಶಯನ ಸುಂದರ ವದನ, ಹಿಗಿಸು ಲೋಕದ ಭವ ಬಂಧನ, ಹಿಗಿಸು ಲೋಕದ ಭವ ಬಂಧನ. ಪಾಂಡವರ ಆರಾಧ್ಯವರೇಣ್ಯ, ಬ್ರಹ್ಮಾಂಡದೊಳು ನೀನೆ ಶರಣ್ಯ. ಪಾಂಡವರ ಆರಾಧ್ಯವರೇಣ್ಯ, ಬ್ರಹ್ಮಾಂಡದೊಳು ನೀನೆ ಶರಣ್ಯ. ಅಂದು ಸಭೆಯೊಳಗೆ ದ್ರೌಪದಿಯು ಅಪಮಾನವ ಸಹಿಸದೆ ಮೊರೆ ಇಡಲು, ಅಂದು ಸಭೆಯೊಳಗೆ ದ್ರೌಪದಿಯು ಅಪಮಾನವ ಸಹಿಸದೆ ಮೊರೆ ಇಡಲು, ಪರಿಣತಿ ಬಂದು ಕಾಯ್ದೆ ನೀನಂದು ಇಂದು ಮೌನವೇ ಜನಾರ್ದನ. ಪರಿಣತಿ ಬಂದು ಕಾಯ್ದೆ ನೀನಂದು ಇಂದು ಮೌನವೇ ಜನಾರ್ದನ. ಓ ಸಿಂಧು ಶಯ
ಪರಮಾತ್ಮ. ಓ ಧನಂಜಯ, ಒಂದು ಎಷ್ಟು ಹೊತ್ತಾಯಿತು? ಎಲ್ಲರೂ ಕುಶಲವೇ? ಛೆ, ಈ ಚರಣದಡಿಯಲ್ಲಿ ಏಕೆ ಕುಳಿತೆ? ದೇವಾದಿದೇವ, ಪಾರ್ಶ್ವದಲ್ಲಿ ಕೀಟಗಳಿರಲಿಲ್ಲವೇ? ದೇವಾದಿದೇವ, ನಿನ್ನ ಅನುಗ್ರಹದಿಂದ ಎಲ್ಲರೂ ಕುಶಲವೇ. ನಿಮ್ಮನ್ನು ಎಚ್ಚರಗೊಳಿಸುವಂತ ಮಹತ್ ಕಾರ್ಯ ಯಾವುದಿಲ್ಲವಲ್ಲ ಪರಮಾತ್ಮ. ವಾಸುದೇವ, ಯಾರದು? ಕುರುಚಕ್ರೇಶ್ವರ. ಓಹೋ, ಕುರುರಾಜರು, ಎಲ್ಲರೂ ಸೌಖ್ಯವೇ? ಒಂದು ಎಷ್ಟು ಹೊತ್ತಾಯಿತು? ಬಂದವರು ನೀವಾದರೂ ನನ್ನನ್ನು ಎಚ್ಚರಗೊಳಿಸಬಾರದಾಗಿತ್ತೆ. ಸಾರ್ವಭೌಮ ಚಕ್ರವರ್ತಿ ಎಂದೆನಿಸಿದ ನೀನು ನನ್ನ ಸಮಯವನ್ನು ನಿರೀಕ್ಷಿಸುವಂತಾಯ್ತಲ್ಲ ಬಾವ. ಬಾವ, ಬಾಮ ರಮಣ, ನಿದ್ದೆ ಮಾಡುವವರನ್ನು ಎಚ್ಚರಿಸಬಹುದು, ನಿದ್ರಾವೇಶಧಾರಿಗಳನ್ನು ಎಚ್ಚರಿಸಲು ಸಾಧ್ಯವೇ? ನಾನು ಬಂದು ಬಹಳ ಹೊತ್ತಾದರೂ ಎಚ್ಚರನಾಗದೇ ಇದ್ದು ನಿನ್ನ ಪ್ರಾಣಸಕ ಬಂದ ಕೂಡಲೇ ಎದ್ದು ಕುಳಿತು ಭಾಷಣವನ್ನೇ ಮಾಡುತ್ತಿರುವಲ್ಲ, ಚೆನ್ನಾಗಿದೆ ನಿನ್ನ ಕಪಟ ನಾಟಕ. ಛೆ, ಹಾಗೇನೂ ಇಲ್ಲ ಬಾವ, ನೀವು ಬಂದದ್ದನ್ನು ನಾನು ನೋಡಲೇ ಇಲ್ಲ. ಅದಿರಲಿ, ನೀವಿಬ್ಬರೂ ಏಕಕಾಲದಲ್ಲಿ ಇಲ್ಲಿಗೆ ಬರಲು ಕಾರಣವೇನು? ಕಾರ್ಗಿಚ್ಚಿನಂತೆ ಕುರುಪಾಂಡವರ ಭೀಕರ ಸಂಗ್ರಾಮವು ಸಂಘಟಿಸಿರುವುದು. ಅದರಲ್ಲೇ ನೀವು ನಮ್ಮ ಪಕ್ಷವನ್ನು ವಹಿಸಬೇಕೆಂದು ಪ್ರಾರ್ಥಿಸಲು ಬಂದಿರುವೆನು. ಬಾವ, ಕುರು ಪಾಂಡವರಲ್ಲಿ ಭೀಕರ ಸಂಗ್ರಾಮ ಬೇಡ ಬಾವ, ನನ್ನ ಮಾತನ್ನು ಕೇಳು. ಬಾವ, ಬಲ್ಲೆಯ ಇಹಲೋಕ ರಾಜರಾಳಿದ ಮರ್ಮ. ಅರ್ಜುನ, ಪರಮಾತ್ಮ, ಬಲ್ಲೆಯ ಇಹಲೋಕ ರಾಜರಾಳಿದ ಮರ್ಮ. ಗತಿಸಿ ಮರಳಿ ಭೂಮಿಗೆ ಬಂದರೆ ಸ್ಥಿರವಲ್ಲದ ಮಾನವ ಆಸೆಯೇ ನಿರಾಸೆ. ಭರತ ಕಂಡ ಪ್ರಳಯದಿಂದ ಲಾಭ ಸಂತಾಪ ದುರಿತ ವೇದವನಿ ಹಠ ಸಹರ ಸಾಹಸ ಅನುಚಿತ. ಭರತ ಕಂಡ ಪ್ರಳಯದಿಂದ ಲಾಭ ಸದಯರಲ್ಲಿ ದ್ರೋಹವೆಸಗಿ ಭರತ ಭೂಮಿ ಆಳ ಬಯಸಿ ರಲ್ಲಿ ದ್ರೋಹವೆಸಗಿ ಭರತ ಭೂಮಿ ಆಳ ಬಯಸಿ ಬಂಧು ಬಳಗ ರಕ್ತದಿಂದ
ನಾನಾಗಿ ದುಡುಕಬೇಡ ಭರತ ಕಂಡ ಪ್ರಳಯದಿಂದ ಲಾಭ ವ್ಯಾಧಿಯೋ ಸಂತಾಪ ದುರಿತ ಸೇನವೈ ಹಠ ಸಮರ ಸಾಹಸ ಅನುಚಿತ ಭರತ ಕಂಡ ಪ್ರಳಯದಿಂದ ಲಾಭ ವ್ಯಾಧಿಯೋ ಲಾಭ ಭಾವ, ಆದ್ದರಿಂದ ಕೇವಲ ನೆಲದಾಸೆಗಾಗಿ ಅಣ್ಣ ತಮ್ಮಂದಿರಾದ ನೀವು ಕಾದಾಡಿ ಮಡಿಯುವುದು ಬೇಡ. ನನ್ನ ಮಾತನ್ನು ಕೇಳು ಭಾವ. ಶ್ರೇಷ್ಠ ರಾಜನೀತಿ ಧರ್ಮಶಾಸ್ತ್ರದಲ್ಲಿ ನಿನಗಿಂತಲೂ ಹೆಚ್ಚಿನ ಪರಿಶ್ರಮ ಚಕ್ರವರ್ತಿಯಾದ ನಮಗೂ ಇದೆ. ನಿನ್ನ ಉಪದೇಶವನ್ನು ಬಿಟ್ಟು ನಮ್ಮಿಬ್ಬರ ಅಭಿಪ್ರಾಯವನ್ನು ಪೂರೈಸು. ಅರ್ಜುನ, ಪರಮಾತ್ಮ, ಕೇಳಿದೆಯಾ ನಿಮ್ಮಣ್ಣನಾಡುವ ಮಾತುಗಳನ್ನು? ಕೇಳಿದ ಪರಮಾತ್ಮ. ನೀನು ಸಹ ಈ ಯಾದವರ ಸಹಾಯವನ್ನು ಬಯಸಿ ಬಂದಂತೆ ತೋರುತ್ತಿರುವುದಲ್ಲ? ಹೌದು ಪರಮಾತ್ಮ. ಈ ಉಭಯ ಸಂಕಟದಲ್ಲಿ ಈಗ ನಾನು ಏನು ಮಾಡಲಿ? ಜನಾರ್ದನ, ನೀನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಈ ಪಾರ್ಥನನ್ನು ಕಂಡೆ. ನೀನು ಪಾಂಡವರ ಸರ್ವಸ್ವ ದೇವ, ಆದ್ದರಿಂದ ನೀನು ನನಗೆ ಮೊದಲು ಸಹಾಯವನ್ನು ಮಾಡಲೇಬೇಕು ಪರಮಾತ್ಮ. ಕೃಷ್ಣ, ಭಾವ, ನೀನು ನಮ್ಮಿಬ್ಬರಿಗೂ ಸರಿಸಮಾನ ಬಂಧು. ನೀನು ವೀರನು, ಮೇಲಾಗಿ ನ್ಯಾಯಶೀಲನು. ನಿನ್ನ ಬಳಿಗೆ ಯಾರು ಮೊದಲ ಬಂದರೋ ಅವರ ಪಕ್ಷವನ್ನು ವಹಿಸುವುದು ನಿನ್ನ ವಿರೋಚಿತವಾದ ಧರ್ಮ. ನಿನ್ನ ಬಳಿ ಯಾರು ಮೊದಲು ಬಂದರೋ ಅವರ ಪಕ್ಷವನ್ನು ವಹಿಸಿಕೊಂಡು ಮೊದಲು ಬಂದ ನಿನ್ನ ಬಳಿಗೆ ನಮ್ಮ ಪಕ್ಷವನ್ನು ವಹಿಸುವುದು ನಿನ್ನ ವಿರೋಚಿತ ಧರ್ಮ. ನಿನ್ನ ಬಳಿಗೆ ಯಾರು ಮೊದಲು ಬಂದರೋ ಅವರ ಪಕ್ಷವನ್ನು ವಹಿಸುವುದು ನಿನ್ನ ಧರ್ಮ. ಮೊದಲು ನಿನ್ನ ಬಳಿಗೆ ಬಂದವರು ನಾನು ನಮ್ಮ ಪಕ್ಷವನ್ನು ವಹಿಸಿದ ಆದರೆ ನಿನ್ನ ಧರ್ಮವನ್ನು ಪಾಲಿಸಿದಂತಾಗುವುದು. ಭಾವ, ಚಕ್ರೇಶ್ವರ, ನೀನು ಮೊದಲು ಬಂದೆ ಎಂಬ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂದೇಹವಿಲ್ಲ. ಮಧ್ಯಾವ ವಿಚಾರದಲ್ಲಿ ಆದರೆ ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಈ ಪಾರ್ಥನನ್ನು ಕಂಡೆನು. ಇರಬಹುದು. ಪಾರ್ಥನಾದರೂ ನಿನಗಿಂತಲೂ ಚಿಕ್ಕವನು. ತನಗೆ ಬೇಕಾದ್ದನ್ನು ಮೊದಲು ಕೇಳುವ ಅಧಿಕಾರ ಈತನಿಗಿದೆ. ಹಾಗೆಂದು ದುಡುಕುವುದು ಬೇಡ ಭಾವ. ನಿಮ್ಮೀರುವರಿಗೂ ಸಹಾಯ ಮಾಡುವೆನು. ಈಗ ಕೇಳಿ. ಅಪ್ರತಿಮ ವೀರ ಭಟರಿಂದ ಕೂಡಿದ ಅಣ್ಣ ಬಲರಾಮ ಸಹಿತವಾದ ಯಾದವ ಕ್ಷೋಹಿಣಿ ಸೈನ್ಯದಳ ಒಂದು ಪಕ್ಷ, ಯುದ್ಧ ವಿಮುಖನು ನಿರಸ್ತ್ರನೂ ಆದ ನಾನೋರ್ವನೇ ಒಂದು ಪಕ್ಷ. ಇವೆರಡರಲ್ಲಿ ನಿಮಗೆ ಯಾವುದು ಬೇಕು ಕೇಳಿಕೊಳ್ಳಿ. ಯದುಕುಲ ಚೂಡಾಮಣಿ, ಬಡವರಿಗೆ ಬೆಂಬಲಿಗನೆಂದು ಬಿರುದು ಗಳಿಸಿರುವ ನೀನೇ ನಮ್ಮ ಪಕ್ಷವನ್ನು ವಹಿಸಿದ್ರೆ ಸಾಕು. ನಾನು ನಿನ್ನನ್ನೇ ಅಪೇಕ್ಷಿಸುವನು ಪರಮಾತ್ಮ. ಯುದ್ಧ ವಿಮುಖನು, ನಿರಾಯುಧನು, ನಿರಸ್ಥನು, ಇವನನ್ನು ಕಟ್ಟಿಕೊಂಡು ನನಗೇನು ಬೇಕಾಗಿದೆ? ಕೃಷ್ಣ, ಪಾಂಡವರ ರಕ್ಷಣಾ ಭಾರವನ್ನು ನೀನೇ ವಹಿಸಿಕೋ. ಆಗಬಹುದು. ಗುರುದೇವ ಬಲರಾಮ ಸಹಿತ ಯಾದವ ಕ್ಷೋಣಿ ಸೈನ್ಯವೇ ನನ್ನ ಪಕ್ಷಕ್ಕೆ ಬರಲಿ. ಬಲೆ ಬಲೆ ಕೌರವೇಶ್ವರ, ನಿನ್ನ ಶೌರ್ಯ ಸಾಹಸಕ್ಕೆ ತಕ್ಕದ್ದನ್ನೇ ಆರಿಸಿಕೊಂಡಿರುವೆ. ನಡೆ ಬಾಬಾ, ಹೋಗಿ ಬರಲೇ? ಆಜ್ಞೆ ಮಾಡುವೆನು. ಬಲೆ ಬಲೆ ಕಪಟ ನಾಟಕ ಸೂತ್ರಧಾರಿ, ಭಕ್ತರನ್ನು ಎಚ್ಚರಿಸುವ ನಿನ್ ಕಣ್ಸನ್ನೆಯ ಕಪಟ ಮೋಸವನ್ನು ನಾನು ಅರಿಯದವನೆಂದು ಭಾವಿಸಿದೆಯಾ? ಏನಿದು ಕಣ್ಸನ್ನೆಯ ಕಪಟ ಮೋಸ? ಬಳಿರೇ ಏನಿದು ಕಣ್ಸನ್ನೆಯ ಕಪಟ ಮೋಸ? ಭರತ ಕಂಡ ಸ್ವತಂತ್ರ ಪ್ರಳಯ ಸಮರ, ಚತುರ್ದಾಮಚಂಡ ಮೃತು ತಾಂಡವ ಪ್ರಚಂಡ ಪ್ರಳಯ ಸಿಂಹನ
ಚತುರ ಈ ಕೌರವೇಶ್ವರ ರಾಜಧರ್ಮ ಕಳಂಕ ಸಹಿಸಲಾರ ಸಗಿರೇ ರಣದೊಳ್ ಆಯುಧರಿಸದಿರೆ ಪಾಂಡುವರ ಕಂಡು ಪಾಲಿದೆಯೋ ನೋಡುವನು ನಿನ ಪಂಥ ತಂತ್ರ ನಿಪುಣ ಅವತಾರ ಪುರುಷ ಮುಕುಂದ ಬಲು ಪಕ್ಷಪಾತಿ, ಅದರಲ್ಲೂ ಪಾಂಡುವರೆಂದರೆ ನಿನಗೆ ಬಲು ಮಮತೆ. ಅದರಲ್ಲೂ ಈ ಅರ್ಜುನನ್ನು ಕಂಡರೆ ನಿನ್ನ ಪ್ರಾಣಸಖ. ಹೀಗಿರುವಲ್ಲಿ ನಾವು ನಿಮ್ಮೊಡನ್ನು ಬೆರೆಯಲು ಬಂದರೆ ಸಾಧ್ಯವೇ? ಆದರೂ ಬಾಧಕವಿಲ್ಲ. ಕೃಷ್ಣ ರಣಾಂಗಣದಲ್ಲಿ ಆಯುಧವನ್ನು ಹಿಡಿದು ಯಾರ ಪಕ್ಷದಲ್ಲಿ ಕಾದಾಡುವುದಿಲ್ಲೆಂದು ವಚನ ಕೊಟ್ಟಿಲ್ಲ. ವಚನ ಭ್ರಷ್ಟನಾಗಬೇಡ. ನಿನ್ನ ನನ್ನ ಬೇಟೆ ರಣಾಂಗಣದಲ್ಲಿ ಆಗ ತಿಳಿಯುವುದು ಈ ಪಾಂಡವರ 7 ಅಕ್ಷೋಣಿ ಸೈನ್ಯದ ಬಲಾಬಲಗಳನ್ನ. ಭಾವ, ಅದು ಮುಂದೆ ತಾನೇ ತಿಳಿಯುವುದು. ನಡೆ ಭಾವ, ನಡೆ. ಈಗ ನನ್ನ ಪ್ರಯತ್ನವು ಸಾರ್ಥಕವಾಯಿತು. ಆರ್ಯಾವರ್ತನು, ಯೋಗಿ ಶ್ರೇಷ್ಠನು, ನನ್ನ ಪ್ರಾಣಮಾನ ಬಂಧುವೂ ಆದ ಯಾದವ ಗಿರಡಿಯು ಪಾಂಡವರ ಪಕ್ಷವನ್ನು ವಹಿಸಿದನು. ನನ್ನ ದ್ವಾರಕಾ ಯಾತ್ರೆಯು ಸಫಲವಾಯಿತು. ಉದಯವಾದ ನಮ್ಮ ಭಾಗ್ಯದ ಭಾಸ್ಕರ, ಉದಯವಾದ ನಮ್ಮ ಭಾಗ್ಯದ ಭಾಸ್ಕರ, ಅರಳಿದ ಕಾಂತಿಯ ಕರುಣದಿ ಧರೆಗೆ, ಅರಳಿದ ಕಾಂತಿಯ ಕರುಣದಿ ಧರೆಗೆ, ಸಾರ್ಥಕವಾಯಿತು ಎಲ್ಲ ಮನೋರಥ. ಸಾರ್ಥಕವಾಯಿತು ಎಲ್ಲ ಮನೋರಥ. ಅಭಯವ ನೀಡಿದ ಯದುಪತಿ, ಅಭಯವ ನೀಡಿದ ಪಾಂಡವ ವಿಜಯ ನಂದ ವಿರೋಧ. ಪಾಂಡವ ವಿಜಯ ನಂದ ವಿರೋಧ, ಹಿಂದೆಮ್ಮ ಪಾಲಿಪ ದೇವನೆನಿಸಿದ, ಹಿಂದೆಮ್ಮ ಪಾಲಿಪ ದೇವನೆನಿಸಿದ, ಧನ್ಯತೆಯಾಂತೆನು ಪುಣ್ಯೋದಯವೇ ಕೃಷ್ಣ. ಕೃಷ್ಣ ಧನ್ಯತೆಯಾಂತೆವು ಪುಣ್ಯೋದಯವೇ, ರಾಧಾ ರಮಣ ದೈವಶನಾದ, ರಾಧಾ ರಮಣ ದೈವಶನಾದ, ರಾಧಾ ರಮಣ ದೈವಶನಾದ, ಅಭಯವ ನೀಡಿದ ಯದುಪತಿ, ಅಭಯವ ನೀಡಿದ, ಅಭಯವ ನೀಡಿದ ಯದುಪತಿ, ಅಭಯವ ನೀಡಿದ ಯದುಪತಿ. ಅರ್ಜುನ, ಪರಮಾತ್ಮ, ಅರ್ಜುನ, ಎಂತಹ ಕಾರ್ಯವನ್ನು ಮಾಡಿದೆ. ಸ್ವಾಸ್ಥ್ಯದಿಂದಲೇ ಪರಾಜಯಕ್ಕೆ ಆಹ್ವಾನವನ್ನು ಕೊಟ್ಟಿಯಲ್ಲ, ನೀನೇಕೆ ಹೀಗಾದೆ ಪಾರ್ಥ? ಹರಿತವಾದ ಖಡ್ಗವನ್ನು ಬಿಸಿಟು ಓರೆಯನ್ನಾಶ್ರಯಿಸುವ ಮಂದಮತಿಯಂತೆ ಮುಂದೆ ರಣದುರಂಧರರಾಗಿ ಮೆರೆಯುವ ಯಾದವ ಕ್ಷೋಹಿಣಿ ಸೈನ್ಯವನ್ನು ಅಪೇಕ್ಷಿಸದೆ ನನ್ನನ್ನೇಕೆ ಅಪೇಕ್ಷಿಸಿದೆ ಪಾರ್ಥ? ದೇವ, ನಾನು ಜಯವನ್ನು ಬಯಸಿ ಬಂದವನಲ್ಲ ಪರಮಾತ್ಮ. ನನಗೆ ಬೇಕಾದದ್ದು ನೀನು. ನಿನ್ನನ್ನು ಹೊಂದಿದ ನನಗೆ ಆನಂದವಾಗುತ್ತಿರುವುದು ಪರಮಾತ್ಮ. ಈ ಯುದ್ಧದಲ್ಲಿ
ನೀನು ನನ್ನ ರಥದ ಮಾರ್ಗವನ್ನು ನಿರ್ಮಿಸು. ನಿರ್ಗತಿಕರ ಗತಿಯು ಪದಭ್ರಷ್ಟರಿಗೆ ಮಾರ್ಗದರ್ಶಕನೂ ಆದ ನೀನು ನನ್ನ ರಥದ ಮಾರ್ಗವನ್ನು ನಿಯಮಿಸಬೇಕೆಂದು ಬೇಡವೆನು. ನಿನ್ನೀ ವರದ ಹಸ್ತಗಳು ನನ್ನ ರಥಾಶ್ವಗಳ ರಜ್ಜುಗಳನ್ನು ಹಿಡಿಯಲಿ. ಆಗ ನಾನು ನೋಡುವೆನು, ಶತ್ರುಗಳು ನೋಡುವರು, ಜಗತ್ತೇ ನೋಡುವುದು ಸೃಷ್ಟಿಕರ್ತನ ಕೈಯಲ್ಲಿ ಶಾಸನದಂಡವು ನಲಿಯುವುದನ್ನು, ನಿಯತಿಯ ವೃಕ್ಷದಲ್ಲಿ ಮಾನವ ಜೀವನದ ವಿಶ್ರಾಂತಿಯನ್ನ, ಧರ್ಮದ ಚಿರಪಟ್ಟದಲ್ಲಿ ಪುಣ್ಯವು ಪ್ರತಿಷ್ಠವಾಗುವುದನ್ನು ಪರಮಾತ್ಮ. ಅರ್ಜುನ, ದೇವರು ದೇವರು ಎಂದು ನನ್ನನ್ನು ಕಟ್ಟಿಕೊಂಡು ಒದ್ದಾಡುತ್ತಿರುವೆಯಲ್ಲ, ನನ್ನಲ್ಲಿ ಅಂತಹ ದೈವತ್ವದ ಮಹಿಮಗಳೇನು ಇಲ್ಲವಲ್ಲ ಪಾರ್ಥ? ಪರಮಾತ್ಮ, ಮಾಧವ ನಿನ್ನಯ ದಯದಿ ದಯದಿ ಮಾಧವ ನಿನ್ನಯ ದಯದಿ ಒಂದು ಬೆಲ ಜಯವ ಭಯವಿಲ್ಲದೆ ಜಗದಿ, ಒಂದು ಬೆಲ ಜಯವ ಭಯವಿಲ್ಲದೆ ಜಗದಿ, ಮುರಹರಿ ನಿನ್ನಯ ಒಲುಮೆಯ ಬಲದಿ. ಪರಮಾತ್ಮ, ಮುರಹರಿ ನಿನ್ನಯ ಒಲುಮೆಯ ಬಲದಿ, ಮಾಧವ ನಿನ್ನಯ ದಯದಿ. ವಿಜಯಕ್ಕೆ ಕಾರಣ ಕೃಷ್ಣ, ಕೃಷ್ಣ ಕೃಷ್ಣ ಕೃಷ್ಣ. ವಿಜಯಕ್ಕೆ ಕಾರಣ ಕರ್ತನು ನೀನೇ, ವಿಜಯಕ್ಕೆ ಕಾರಣ ಕರ್ತನು ನೀನೇ, ಸಾಹಸ ನಿನ್ನದು ಸಾಧಿಸುವವ ನಾನು, ಸಾಹಸ ನಿನ್ನದು ಸಾಧಿಸುವವ ನಾನು, ಸಾಹಸ ನಿನ್ನದು ಸಾಧಿಸುವವ ನಾನು, ಮಾಧವ ನಿನ್ನಯ ದಯದಿ. ನಿನ್ನಯ ಹಿತವ ಸತತವು ನಾ ಬಯಸಿ, ನಿನ್ನಯ ಹಿತವ ಸತತವು ನಾ ಬಯಸಿ, ಅನವರತವು ನಿನ್ನ ಬಿಡದಲೆ ಪೊರೆವೆ, ಅನವರತವು ನಿನ್ನ ಬಿಡದಲೆ ಪೊರೆವೆ, ಮನದನು ಮಾನವ
ಅರ್ಜುನ, ಪರಮಾತ್ಮ. ಒಳ್ಳೆಯ ಮಾತಿನಿಂದಲೇ ನನ್ನನ್ನು ನಿನ್ನ ರಥದ ಸಾರಥಿಯನ್ನಾಗಿ ಮಾಡಿಕೊಂಡೆಯಲ್ಲ. ಹೌದು ಪರಮಾತ್ಮ. ಭಕ್ತರ ಇಚ್ಛೆಯಂತೆ ನಡೆಯುವುದೇ ನಮ್ಮ ಕರ್ತವ್ಯ. ಇಲ್ಲಿ ನಡೆದ ಶುಭ ಸಮಾಚಾರವನ್ನು ಅಗ್ರಜರಾದ